ಉತ್ತರ ಸಮಾಚಾರಕ್ಕೆ ಮತ್ತೊಮ್ಮೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡದ ಸ್ಟೋರಿ ಇಲ್ಲಿದೆ. ಸ್ಮಾರ್ಟ್ ಸಿಟಿಯ ಮತ್ತೊಂದು ಕರ್ಮಕಾಂಡ ಬಯಲಿಗೆಳೆದಿರುವಂತಹ ಸುದ್ದಿ ಇದು. ಸಿಟಿ ಸ್ಮಾರ್ಟ್ ಮಾಡೋಕೆ ಅಂತ ಹೇಳಿ ಇರುವ ಯೋಜನೆ ಅದು. ಆ ನೆಪದಲ್ಲಿ ಕೋಟಿ ಕೋಟಿ ಹಣವನ್ನ ನೀರ್ಪಾಲ್ ಮಾಡ್ತಾರೆ. ಒಂದೆರಡಲ್ಲ 43 ಕೋಟಿ ಸುರಿದು ಜಾರಿಗೊಳಿಸಿದ್ದಂತಹ RFID ಈಗ ನಿಷ್ಕ್ರಿಯ ಆಗಿದೆ. ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಟ್ಯಾಗ್ ಅಳವಡಿಕೆ ಮಾಡಲಾಗಿತ್ತು. ಮನೆ ಮನೆ ಕಸ ಸಂಗ್ರಹ ಮಾಹಿತಿಯನ್ನ RFID ದಾಖಲಿಸುವಂತಹ ಯೋಜನೆ ಇದೆ. ಆದ್ರೆ ಈಗಾಗಿರೋದೇನು, ಹಾಕಿದ ಹಣ ಎಲ್ಲ ನೀರ್ಪಾಲಾಗಿದೆ. ಕಸ ಸಂಗ್ರಹ ವಿಲೇವಾರಿ ವ್ಯವಸ್ಥೆಯನ್ನ ಸ್ಮಾರ್ಟ್ ಮಾಡೋದಕ್ಕಿಂತ RFID ಟೆಕ್ನಾಲಜಿ ಬಳಕೆ ಮಾಡೋದಕ್ಕೆ ಯೋಜನೆ ಬರುತ್ತೆ. ಪ್ರತಿ ಮನೆಯ ಗೋಡೆ ಮೇಲೆ, ಕಂಪೌಂಡ್ ಮೇಲೆ, ಗೇಟ್ಗಳಿಗೆ ಈ RFID ಟ್ಯಾಗ್ ಅನ್ನ ಅಳವಡಿಕೆ ಮಾಡಿದ್ರು. ಆ ರೀಡಿಂಗ್ ಮಷಿನ್ ಮೂಲಕ RFID ಮಾಹಿತಿ ಕೊಡ್ತಾ ಇದ್ರು ಪೌರ ಕಾರ್ಮಿಕರು. ಈ ಮಾಹಿತಿ ಸ್ಮಾರ್ಟ್ ಸಿಟಿ ಕಚೇರಿ ಕಂಟ್ರೋಲ್ ರೂಮ್ಗೆ ರವಾನೆ ಆಗ್ತಾ ಇತ್ತು. RFID ಮೂಲಕ ಕಸ ಸಂಗ್ರಹ ಮಾಹಿತಿಯನ್ನ ಕಂಟ್ರೋಲ್ ರೂಮ್ಗೆ ಕಳಿಸುವಂತಹ ಟ್ಯಾಗ್ ಅದು. ಆದ್ರೆ ಈಗೇನಾಗಿದೆ, ಆ ಟ್ಯಾಗ್ ಇದೆ ಆದ್ರೆ ವರ್ಕ್ ಆಗ್ತಿಲ್ಲ, ನಿಷ್ಕ್ರಿಯ ಆಗಿ ಹೋಗಿದೆ. ಕಸ ಸಂಗ್ರಹದ ವಾಹನ ಮತ್ತು ಕಾರ್ಮಿಕರ ಮೇಲೆ ಸಿಬ್ಬಂದಿಗಳ ನಿಗಾ ಇರಿಸೋದಕ್ಕಾಗಿದ್ದಂತಹ ಯೋಜನೆ 6ನೇ ತಿಂಗಳಿನಲ್ಲಿ RFID ಸ್ಥಗಿತ, ಟ್ಯಾಗ್ ನಿಷ್ಕ್ರಿಯ. ಮನೆ ಗೋಡೆಗೆ ನೇತಾಡ್ತಾ ಇದೆ ಬಿಟ್ರೆ ವರ್ಕ್ ಆಗ್ತಾ ಇಲ್ಲ. RFID ಟ್ಯಾಗ್ಗಳು ಬಹುತೇಕ ಕಡೆ ನಿಷ್ಕ್ರಿಯ ಆಗಿದೆ. ಹಲವು ಕಡೆ ಕಳಚ್ ಬಿದ್ದೋಗಿದೆ, ಕೆಲವು ಕಡೆ ಟ್ಯಾಗ್ ಇದೆ, ರೀಡಿಂಗ್ ಆಗ್ತಿದೆ. ವರ್ಷದಿಂದ RFID ಕಾರ್ಯಾಚರಣೆ ಸಂಪೂರ್ಣ ಸ್ಥಗಿತ ಆಗೋಗಿದೆ. ಒಂದೆರಡಲ್ಲ 43 ಕೋಟಿ ಹಾಕಿದ್ದು ಈ ಕಸದ ಪಾಲಾಗೋಯ್ತಾ? ಕಸದ ನಿರ್ವಹಣೆಗೆ ಅಂತೇಳಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಈ ಒಂದು ಮೆಷಿನ್ ಅಳವಡಿಕೆ ಮಾಡಿದ್ರೆ ಈಗಿರೋದೇನು, ಬರೀ ಖಾಲಿ ಟ್ಯಾಗ್. ಏನು ಮಾನಿಟರ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವಳಿ ನಗರದ ಸ್ಮಾರ್ಟ್ ಕಸ ವಿಲೇವಾರಿ ಗುತ್ತಿಗೆ NEC ಕಂಪನಿ ಕೊಡಲಾಗಿತ್ತು. ಆ ಕಂಪನಿಗೆ ಏನ್ ಮಾಡಿದೆ, ಟ್ಯಾಗ್ ಅಳವಡಿಕೆ ಮಾಡಿ ಬಿಟ್ಬಿಟ್ಟಿದ್ಯಾ? ಹಾಗಿದ್ರೆ 5 ವರ್ಷಗಳ ಅವಧಿಗೆ ಗುತ್ತಿಗೆ ಪಡೆದಿತ್ತು ಮುಂಬೈ ಮೂಲದ ಕಂಪನಿ. ಆದ್ರೆ ಈಗ ವರ್ಕ್ ಆಗ್ತಿದೆ. 2.5 ಲಕ್ಷ ಕಡೆಗಳಲ್ಲಿ RFID ಟ್ಯಾಗ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು 2021 ಜನವರಿಯಲ್ಲಿ. ಪ್ರತಿ ಮನೆಯ ಗೋಡೆ ಮೇಲೆ, ಕಂಪೌಂಡ್ ಮೇಲೆ, ಗೇಟ್ಗಳಿಗೆ ಈ RFID ಟ್ಯಾಗ್ನ ಅಳವಡಿಕೆ ಮಾಡಿತ್ತು. RFID ಅಂತಂದ್ರೆ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಟ್ಯಾಗ್ ಅಂತ. ಟ್ಯಾಗ್ನ ಮೂಲಕ ಕಸ ಸಂಗ್ರಹದ ವಾಹನ ಮತ್ತು ಕಾರ್ಮಿಕರ ಮೇಲೆ ನಿಗಾ ಇಡಲಾಗುತ್ತೆ. ಆದ್ರೆ ನಿಗಾ ಎಲ್ಲಿ ಮಾತು, ಆ ಟ್ಯಾಗೇ ವರ್ಕ್ ಆಗ್ತಿಲ್ಲ, ನಿಷ್ಕ್ರಿಯ ಆಗಿ ಹೋಗಿದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.